ಮೈಸೂರಿನ ಜಿಲ್ಲಾ ಪತ್ರಕರ್ತರ ಭವನದಲ್ಲಿ ಮೈಸೂರು ಜಿಲ್ಲಾ ಬ್ರಾಹ್ಮಣರ ಸಂಘದ ಒಕ್ಕೂಟದ ವತಿಯಿಂದ ಸುದ್ದಿಗೋಷ್ಠಿ ನಡೆಸಲಾಯಿತು. ಬ್ರಾಹ್ಮಣರಿಗೆ ಇಡಬ್ಲ್ಯೂಎಸ್ ಸರ್ಟಿಫಿಕೇಟ್ ನೀಡುವಲ್ಲಿ ಸರ್ಕಾರ ಗೊಂದಲ ಮಾಡುತ್ತಿದೆ. ಆರ್ಥಿಕವಾಗಿ ಹಿಂದುಳಿದಿರುವ ಬ್ರಾಹ್ಮಣರು ನಮ್ಮಲ್ಲಿಯೂ ಇದ್ದಾರೆ. ಇಂತಹ ಸಮಸ್ಯೆಗಳು ಇದ್ರೂ ಸಹ ಬ್ರಾಹ್ಮಣರ ಸಮುದಾಯಕ್ಕೆ ಶೇಕಡ 10 ಮೀಸಲಾತಿಯನ್ನ ಅನುಷ್ಠಾನಕ್ಕೆ ತರಲು ಸರ್ಕಾರ ಸೂಕ್ತ ರೀತಿಯಲ್ಲಿ ನ್ಯಾಯ ಒದಗಿಸದೇ ಇರುವುದು ಕೂಡ ಶೋಚನೀಯ ಪರಿಸ್ಥಿತಿಯಾಗಿದೆ ಎಂದು ಮೈಸೂರು ನಗರ ಮತ್ತು ಜಿಲ್ಲಾ ಬ್ರಾಹ್ಮಣರ ಸಂಘದ ಅಧ್ಯಕ್ಷ ಬಿಟಿ ಪ್ರಕಾಶ್ ಮಾತನಾಡಿದರು. ಇಡೀ ರಾಜ್ಯದಲ್ಲಿ ಎಕ್ಸ್ಕ್ಲೂಸಿವ್ ಆಗಿ ಬ್ರಾಹ್ಮಣ ಗೆಲ್ಲುವ ಕ್ಷೇತ್ರ ಅಂತಂದ್ರೆ ಇದೆ. ಇದ್ರ ಜೊತೆಗೆ ಇನ್ನೂ ಹಲವಾರು ಇದೆ. ಅಲ್ಲಿ ಬ್ರಾಹ್ಮಣರು ನಿರ್ಣಾಯಕವಾಗಿದ್ದು ಕ್ಷೇತ್ರಗಳಲ್ಲಿ ಸುಮಾರು 25 ಕ್ಷೇತ್ರಗಳಲ್ಲಿ ನಿರ್ಣಾಯಕವಾಗಿದ್ದಾರೆ. ಅಲ್ಲೇ ಅನೇಕ ಕಡೆ ಬ್ರಾಹ್ಮಣರು ಗೆದ್ದಿರ್ತಾರೆ. ಬಟ್ ಈ ಕೆಆರ್ ಕ್ಷೇತ್ರ ಮೈಸೂರಿನಲ್ಲಿ ಕಡಾಖಂಡಿತವಾಗಿ ಎಲ್ಲ ಬ್ರಾಹ್ಮಣರು ಒಂದಾದ್ರೆ ಒಬ್ಬ ಬ್ರಾಹ್ಮಣ ಸಂತಿ ಗೆಲ್ಲಬಹುದು ಅನ್ನೋದನ್ನ ನಾವು ಒಗ್ಗಟ್ಟಾಗಿ ತೋರಿಸಿದ್ದೀವಿ. ನಿಮ್ಮೆಲ್ಲ ಗೊತ್ತಿರುವಾಗಿ ಈಗ ಹೋದ ಒಂದು ಸಭೆಯಲ್ಲಿ ಸಹ ನಾವು ಬ್ರಾಹ್ಮಣ ಅಭ್ಯರ್ಥಿನೇ ಸಪೋರ್ಟ್ ಮಾಡಿ ಗೆಲ್ಲಿಸ್ಕೊಂಡು ಎಲ್ಲ ಒಗ್ಗಟ್ಟಾಗಿ ಹೋರಾಡಿದ್ವಿ. ಬಟ್ ಏನಾಗ್ತದೆ ಅಂತಂದ್ರೆ ಮುಂದಿನ ದಿನ